ನಮಸ್ಕಾರ, ನಾನು ಶ್ರೀವತ್ಸ, ರಂಗಕರ್ಮಿ. ಸ್ನೇಹಿತರೆ, ಹೇಳಿದ್ದಾಯಿತು ಕೇಳಿದ್ದಾಯಿತು, 2 ವರ್ಷಗಳಲ್ಲಿ 2 CMಗಳನ್ನು ಭೇಟಿ ಮಾಡಿದ್ದೂ ಆಯಿತು. ಆದರೆ ಪರಿಹಾರ ಅನ್ನೋದು ಕಡಲ ತೀರದ ವಾಸಿಗಳಿಗೆ ಮರೀಚಿಕೆಯಾಗೇ ಉಳಿದಿದೆ. ಕಡಲ ಕೊರತಕ್ಕೆ ತತ್ತರಿಸಿರೋ ಜನಕ್ಕೆ ಸರ್ಕಾರ ಶಾಶ್ವತ ಪರಿಹಾರ ಒದಗಿಸಬೇಕಿದೆ. ಮಂಗಳೂರಿನಲ್ಲಿರೋ ನಮ್ಮ ವರದಿಗಾರ ದಿನೇಶ್ ನಾಯಕ್ ಉಲ್ಲಾಳ ಕಳಿಸಿರೋ ಈ ವರದಿಯನ್ನು ನೋಡಿ. ಸೋಮೇಶ್ವರ, ಉಚ್ಚಿಲ, ಬಟ್ಟಪಾಡಿಯ ಸಮುದ್ರ ತೀರಗಳಲ್ಲಿ ಕಳೆದ 10 ವರ್ಷಗಳಿಂದ ಕಡಲ್ ಕೊರೆತ ಬಹುದೊಡ್ಡ ಸಮಸ್ಯೆಯಾಗಿ ಕಾಡ್ತಾ ಇದೆ. ಇದರಿಂದ ಆಗಿರುವ ನಷ್ಟ ಲೆಕ್ಕಕ್ಕೆ ನಿಲುಕದಂಥದ್ದು. ಆದರೆ ಇಲ್ಲಿಯವರೆಗೂ ಯಾರೊಬ್ಬರೂ ಈ ಸಮಸ್ಯೆಗೆ ಪರಿಹಾರ ನೀಡುವ ಕಾರ್ಯಕ್ಕೆ ಕೈ ಹಾಕಿಲ್ಲ. ಖುದ್ದು ಸಿಎಂಗಳೇ ಭೇಟಿ ನೀಡಿ ಪರಿಸ್ಥಿತಿಯ ಗಂಭೀರತೆಯನ್ನು ಅರಿತಿದ್ದಾರೆ. ಆದರೆ ಪರಿಹಾರ ಮಾತ್ರ ಇನ್ನೂ ಸಿಕ್ಕಿಲ್ಲ. ಕಳೆದ ಎರಡು ವರ್ಷಗಳಲ್ಲಿ 2 CMನವರು ಬಂದಿದ್ದಾರೆ, ಈ ಪ್ರದೇಶಕ್ಕೆ ಭೇಟಿ ಕೊಟ್ಟಿದ್ದಾರೆ. ಅವರು ನಿಂತು ಪತ್ರಿಕಾಗೋಷ್ಠಿ ಮಾಡಿದಂತಹ ಜಾಗವು ಈಗ ಕಡಲಿಗೆ ಆಹುತಿಯಾಗಿದೆ. ಮುಂದಿನ ದಿನಗಳಲ್ಲಿ ಇಲ್ಲಿ ಹಲವಾರು ಮನೆಗಳಿದೆ, ಇದೀಗ ಕಡಲಿಗೆ ಆಹುತಿ ಆಗ್ತದೆ ಅಂತೇಳಿ ನಮ್ಮ ಅನಿಸಿಕೆ. ಅದಕ್ಕಿಂತ ಮೊದಲು ಶಾಶ್ವತ ಕಾಮಗಾರಿಗಳನ್ನು ಮಾಡಿ ಅಂತೇಳಿದರೆ ಬರ್ಮ್ಗಳನ್ನು ಹಾಕಿ ಅಧಿಕಾರಿಗಳು ಬಂದಾಗ ಸಹ ನಾವು ಅದೇ ವಿಚಾರವನ್ನು ಹೇಳಿದ್ವು. ಅಂತೇಳಿದರೆ ಬರ್ಮ್ಗಳನ್ನು ಹಾಕಿದಾಗ ಕಡಲು ಕೊರೆತದ ಕಡಲಿನ ಒಂದು ಆ ಸೆಳೆತ ನಿಲ್ತದೆ. ಆ ನಿಲ್ಲುವಾಗ ಕಡಲಿನ ಮರಳುಗಳು ಕಡಲಿಗೆ ಹೋಗುವುದು ತಪ್ಪುತ್ತದೆ. ಕೇಳಿದ್ರಲ್ಲ, ಈಗಾಗಲೇ ಸಾಕಷ್ಟು ಪ್ರಮಾಣದ ನಷ್ಟವನ್ನು ಅನುಭವಿಸುತ್ತಿರುವ ಜನರ ಅಳಲು ಇದೇ ರೀತಿ ಕಡಲ ಕೊರತ ಮುಂದುವರೆದರೆ ಕಡಲನ್ನೇ ನಂಬಿ ಬದುಕ್ತಾ ಇರೋ ಸಾವಿರಾರು ಜನರ ಬದುಕು ಇನ್ನಷ್ಟು ದುಸ್ತರವಾಗಲಿದೆ ಅನ್ನೋದಂತೂ ಸತ್ಯ. ಕೇಳೂರಾರು ಮೀನುಗಾರರ ಗೋಳು. ಸಮುದ್ರದ ಮಕ್ಕಳ ಕಷ್ಟಕ್ಕೆ ಕಿವಿ ಕೊಡಬೇಕಿದೆ ಸರ್ಕಾರ. 10 ವರ್ಷಗಳ ಕಷ್ಟಕ್ಕೆ ಇನ್ನೂ ಸಿಕ್ಕಿಲ್ಲ ಪರಿಹಾರ. ರಸ್ತೆ ಮುಚ್ಚಿದ್ರೂ ಸರ್ಕಾರದ ಕಣ್ಣು ತೆರೆದಿಲ್ಲ. 10 ವರ್ಷಗಳಿಂದ ಜನ ಬೇಸತ್ತು ಹೋಗಿದ್ದಾರೆ. ಇದರ ಮಧ್ಯೆ 3 ವರ್ಷಗಳಿಂದ ಹೆಚ್ಚಾಗಿರುವ ಕಡಲ ಕೊರತದಿಂದ ಉಚ್ಚಿಲ ಕಡಲ ತೀರದ ಬಟ್ಟಪಾಡಿ ಎಂಡ್ ಪಾಯಿಂಟ್ ರಸ್ತೆ ಸಂಪೂರ್ಣ ಸಮುದ್ರ ರಾಜನಲ್ಲಿ ಲೀನವಾಗಿ ಬಿಟ್ಟಿದೆ. ಈಗ ಇಲ್ಲಿನ ಜನರಿಗೆ ಸಂಚಾರಕ್ಕೂ ತೊಂದರೆಯಾಗಿದೆ. ಕೃಷಿಕರಿಗೆ ಪ್ರತಿ ವರ್ಷ ನಷ್ಟ ಕಟ್ಟಿಟ್ಟ ಬುತ್ತಿ ಎಂಬಂತಾಗಿದೆ. ಈ ವರ್ಷವೂ ಸಹ ತೆಂಗಿನ ಮರಗಳು ಕಡಲಿಗೆ ಆಹುತಿಯಾಗಿವೆ. ಈ ಮಳೆಗಾಲದ ಸಂದರ್ಭದಲ್ಲಿ ಕಡಲ ಕೊರತೆ ದಿನಂಪ್ರತಿ ಜಾಸ್ತಿಯಾಗಿ ಅಲ್ಲಿರುವ ಭೂಮಿಯನ್ನು ಅತಿಕ್ರಮಿಸುವ ಸಾಧ್ಯತೆ ಇದೆ. ಇದಕ್ಕೆ ಸರ್ಕಾರವು ವಿಶೇಷವಾಗಿ ಮತುವರ್ಜಿ ವಹಿಸಿ ಉತ್ತಮ ವಿಜ್ಞಾನಿಗಳ ಸಲಹೆ ಪಡೆದು ಕಡಲ ಕೊರತೆಯನ್ನು ಹೇಗೆ ನಿಯಂತ್ರಿಸಬಹುದೆಂದು ಒಂದು ಅಧ್ಯಯನ ಮಾಡುವುದು ಉತ್ತಮ. ಅದರಿಂದ ಈ ಕಡಲ ಕೊರತಕ್ಕೆ ಶಾಶ್ವತ ಪರಿಹಾರವನ್ನು ಕಂಡುಕೊಳ್ಳಬಹುದಾಗಿದೆ. ರೀಫ್ನ ಕೆಳಭಾಗದ ಪ್ರದೇಶಗಳಲ್ಲಿರುವ ಸಾಂಪ್ರದಾಯಿಕ ಮೀನುಗಾರರ ನಿವಾಸಗಳು ಈ ಬಾರಿ ಕೊಚ್ಚಿ ಹೋಗುವ ಭೀತಿಯಲ್ಲಿವೆ. ತಕ್ಷಣಕ್ಕೆ ತಾತ್ಕಾಲಿಕ ರಕ್ಷಣಾ ಕಾಮಗಾರಿ ನಡೆಸಿಯಾದರೂ ನಮ್ಮ ಮನೆಗಳನ್ನು ರಕ್ಷಿಸಿಕೊಡಬೇಕು ಅಂತ ಸರ್ಕಾರ ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಿದ್ದಾರೆ. ಇದು ಒಂದು ರೀಫಿನ ಕೆಳಭಾಗವೇ ಬಟ್ಟಪಾಡಿ. ಅದೇ ರೀತಿಯಲ್ಲಿ ನಡುವಲ್ಲಿ ಸಹ ಒಂದು ರೀಫಿನ ಕೆಳಭಾಗ ಇದೆ, ಅಲ್ಲಿ ಸಹ ಕಡಲ ಕೊರತೆ ಆಗ್ತಾ ಇದೆ. ಅಲ್ಲಿ ಸಾಂಪ್ರದಾಯಿಕ ಮೀನುಗಾರರ ಮನೆಗಳಿದೆ. ಈ ಸಾಂಪ್ರದಾಯಿಕ ಮೀನುಗಾರರುಗಳು ಮೀನುಗಾರರು ಅಂತ ಹೇಳಿದರೆ ಒಂದು ಚಿಕ್ಕ ಒಂದು ಸಮುದಾಯ, ಅದು ಇಲ್ಲಿ ಕರ್ನಾಟಕದಲ್ಲಿ ಈ ಪ್ರದೇಶದಲ್ಲಿ ಮಾತ್ರ ಇರೋದು. ಆದ ಕಾರಣ ಸರ್ಕಾರಕ್ಕೆ ನಮ್ಮದೊಂದು ವಿನಂತಿ ಅಂತ ಹೇಳಿದರೆ ಆ ಒಂದು ಪ್ರದೇಶದಲ್ಲಿ ಆ ಮೀನುಗಾರರ ಒಂದು ರಕ್ಷಣೆಗೆ ಸರ್ಕಾರ ಮುಂದಾಲೋಚನೆ ಇಟ್ಟು ಅದು ಆದಷ್ಟು ಬೇಗ ಒಂದು ಈ ಕಾಮಗಾರಿಯನ್ನು ಈಗ ಅಂತೇಳಿದರೆ ಶಾಶ್ವತ ಕಾಮಗಾರಿ ಮಾಡಬೇಕು. ಆದರೆ ಈಗ ತುರ್ತಾಗಿ ಈಗ ಕಾಮಗಾರಿ ನಡೆಸುವಂಥ ಅವಶ್ಯಕತೆ ಇರುವುದರಿಂದ ತುರ್ತಾಗಿ ಏನಾದರೂ ಕಲ್ಲುಗಳನ್ನು ಹಾಕುವಂಥ ಒಂದು ಕ್ರಮಗಳಿಗೆ ಸರ್ಕಾರ ಒಂದು ಗಮನ ಕೊಡಬೇಕು. ಈ ಬಾರಿಯ ಮುಂಗಾರು ಆರಂಭದಲ್ಲೇ ಕಡಲು ತೀರ ಪ್ರಕ್ಷುಬ್ಧಗೊಂಡಿದೆ. ತೀರ ನಿವಾಸಿಗಳು ಬಹಳ ಆತಂಕಕ್ಕೀಡಾಗಿದ್ದಾರೆ. ADB ಕಾಮಗಾರಿಯಲ್ಲಿ ಸಮುದ್ರದ ಮಧ್ಯೆ ಅಳವಡಿಸಲಾಗಿದ್ದ ಬರ್ಮ್ಸ್ನ ಕೆಳಗಡೆಯ ಪ್ರದೇಶಗಳಿಗೂ ಅಳವಡಿಕೆ ಮಾಡಬೇಕಿದೆ. ಆ ಮೂಲಕ ಕಡಲ ಕೊರತೆಯಿಂದ ತಮ್ಮನ್ನು ರಕ್ಷಿಸಬೇಕು ಎನ್ನುವ ಸಮುದ್ರದ ಮಕ್ಕಳ ಅಳಲಿಗೆ ಇನ್ನಾದರೂ ಸರ್ಕಾರ ಕಿವಿಗೊಡುತ್ತಾ ಅನ್ನೋದನ್ನು ಕಾದು ನೋಡಬೇಕು. ನಮಸ್ಕಾರ.